ಹುಚ್ಚರಲಿ ನಾನೊಬ್ಬ ಮಹಾ ಹುಚ್ಚತ್ತ ಹಿಂಗೆ ಸಹಿತ ತಂಗಿ ಸಹಿತ ಈಗ ನನ್ನ ಹುಚ್ಚ ಬಂದಿದ್ದರಮ್ಮ ಬೇಗನೆ ಪಾರಮ್ಮ ತಂಗಿ ಸಹಿತ ತಂಗಿ ಸಹಿತ ನೀನು ಅಲ್ಲಿ ಚೆನ್ನಾಗಿದ್ದೇನಮ್ಮ ಗುಡ್ ನೈಟ್ ತಂಗಿ ಗುಡ್ ನೈಟ್ ಗುಡ್ ನೈಟ್ ತಂಗಿ ಲೇರು ರಾಜ್ ಯಾರಿಗೆ ಗುಡ್ ನೈಟ್ ಹೇಳ್ತಾ ಇದೀಯೋ ಇಲ್ಲಿ ನನ್ನ ತಂಗಿ ಸಹಿತಾ ಇದ್ದಾಳೆ ಲೇ ಹುಚ್ಚ ಎಂತ ಸ್ಮಶಾನದಲ್ಲಿರುವ ಸಮಾಧಿಗೆ ಗುಡ್ ನೈಟ್ ಹೇಳ್ತಾ ಇದ್ದಲ್ಲೋ ಬಾರು ಮನೆಗೆ ಏ ಯಾವ ದಿನ ನನಗೆ ಹುಚ್ಚ ಅಂತ ನೀನು ಹುಚ್ಚ ಆ ನಿಮ್ಮಪ್ಪ ಹುಚ್ಚ ನನ್ನ ತೈ ಇನ್ನೊಂದು ಸಲ ಏನಾದರೂ ಅಂದ್ರೆ ನೀನು ಕೊಚ್ಚಿ ಹಾಕಿ ಬಿಡ್ತೀನಿ ಮಗನೇ ಎಚ್ಚರದೆಂದಿರು ಏ ಹುಚ್ಚ ಎಂತ ಸ್ಮಶಾನದಲ್ಲಿ ಹೊಟ್ಟೆಗೆ ನೀರು ಅನ್ನ ಇಲ್ಲದೆ ಹತ್ತು ಕರೆದರೆ ಸತ್ತೋದ ನಿನ್ನ ತಂಗಿ ಬರುವಳೆ ನೋಡು ರಾಜ ಬಾರೋ ಮನೆಗೆ ಹೋಗೋಣಪ್ಪ ಹುಚ್ಚ ತಂಗಿ ಸವಿತ ತಂಗಿ ಸವಿತ ಲೇರವ್ರ ನಾನು ಅಯ್ಯೋ ಪ್ರಾಣ ಸ್ನೇಹಿತ ನನ್ನ ಗುರ್ತಿರ್ಲಾರಂಗ ಮಾಡಿಬಿಟ್ಟು ಅತ್ತಂದೆ ಗಜಾನನ ಅನ್ಯಾಯ ಕಂಡರೆ ಅನ್ಯಾಯ ಕಂಡರೆ ಚಿಡಿದ ಹಿರಿಗೆ ಎಚ್ಚರಿಸಿದೆ ತಂದೆ ಹಿರಿಗೆ ಎಚ್ಚರಿಸಿದೆ ತಂದೆ ಗಜಾನನ ನೋಡಪ್ಪ ಕಟ್ಟರ್ದು ನೋಡು ತಂಡರು ತಣಗಿಲ್ಲದೆ ಹೇಗೆ ನಿಂತಿದೆ ಹುಚ್ಚ ಹುಲಿ ಅಂದು ಗೆಳೆಯ ಅಂತೆ ಗೆಳೆಯ ಯಾವನು ನೀನು ಗೆಳೆಯ ನನಗೆ ಒಬ್ಬಳೆ ಒಬ್ಬಳು ತಂಗಿದ್ದಾಳೆ ನೋಡು ನೀನು ನನ್ನ ತಂಗಿನ ಮುಟ್ಟಬೇಡ ನಾನು ಇಲ್ಲೇ ನನ್ನ ತಂಗಿ ಹತ್ರ ಮಲಗಿಕೊಳ್ಳುತ್ತೇನೆ ಹುಚ್ಚ ಶಶಾಂಕ್ ನನ್ನ ಅಣ್ಣ ಎಲ್ಲಿ ಅಲ್ಲಿ ನೋಡೋರ ರವಿರಾಜ ನಿನ್ನ ಅಣ್ಣನ ಅವಸ್ಥೆ ಏನು ಅಣ್ಣ ಅಣ್ಣ ಏನಣ್ಣ ಶಶಾಂಕ್ ನನ್ನ ಅಣ್ಣನ ಸ್ಥಿತಿಯನ್ನು ನನ್ನಿಂದ ನೋಡಲಾಗುತ್ತಿಲ್ಲ ಶಶಾಂಕ್ ನೋಡಲಾಗುತ್ತಿಲ್ಲ ಹೌದಪ್ಪ ಹೇಗಿದ್ದವನು ಹೇಗಾಗಿ ಬಿಟ್ಟಿದ್ದ ನೋಡು ಅವನು ನಡೆದರೆ ಹುಲಿ ಹಾಗೆ ಖರ್ಚಿಸಿದರೆ ಹುಲಿ ಅಂತವನು ಈಗ ತನ್ನಲ್ಲಿರುವ ಶಕ್ತಿಯನ್ನು ಕಳೆದುಕೊಂಡು ಇಲಿ ಆಗಿ ಬಿಟ್ಟಿದ್ದಾನೆ ರವಿರಾಜ ಇಲಿ ಆಗಿ ಬಿಟ್ಟಿದ್ದಾನಪ್ಪ ಶಶಾಂಕ್ ಈ ಸ್ಮಶಾನ ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ ಅಂತದ್ರಲ್ಲಿ ನನ್ನ ಅಣ್ಣ ಇಲ್ಲಿ ಮಲಗಿ ನಿದ್ದೆ ಮಾಡ್ತಾ ಇದ್ದಾನೆ ರಣಜಿತ್
ಪ್ರಜ್ಞೆಯನ್ನು ಕಳೆದುಕೊಂಡು ತನ್ನದೇ ಆದ ಲೋಕದಲ್ಲಿ ತೇಲಾಡುತ್ತಿರುವ ಹುಚ್ಚನಿಗೆ ಸ್ಮಶಾನವಾದರೇನು ನಂದನವನವಾದರೇನು ಕಾಣುವಂದೆ ಚಿತ್ರರಂಜೆ ಕಾಣುವಂದೆ ನನ್ನ ಹಾಗೂ ನನ್ನ ತಂಗಿಯ ನೆನಪಾದರೆ ಮೈ ಜುಮ್ಮೆನ್ನುತ್ತದೆ. ತಂಗಿ ಅಂತೂ ನನ್ನಗಲಿ ದೂರ ಹೋದವು. ಆದರೆ ಇದ್ದಪ್ಪ ಅಣ್ಣ ಅವನು ಕೂಡ ಈ ವಿಶಾಲವಾದ ಪ್ರಪಂಚದಲ್ಲಿ ನಿರ್ಜೀವ ವಸ್ತು ಆಗಿಬಿಟ್ಟಿದ್ದಾನೆ ಶಶಾಂಕ್. ನಿರ್ಜೀವ ವಸ್ತು ಆಗಿಬಿಟ್ಟಿದ್ದಾನೆ ಶಶಾಂಕ್. ನನ್ನ ಆಕಾಶದಲ್ಲಿ ಪ್ರಕಾಶಿಸಿ ಈ ಭೂಮಿಗೆ ಬೆಳಕು ತರುವ ಆ ಸೂರ್ಯನ ಸಾಟಿಯೇ ಸರಿ. ರಂಜಿತ್ ನೀನು ಹೇಳುವ ಮಾತು ಅಕ್ಷರ ಸಹಿತ ಸತ್ಯ. ಸತ್ಯದ ಸತ್ವವನ್ನು ಹತ್ತು ತಿರುಗುವ ಸತ್ಪುರುಷನಂದರೆ ರವಿರಾಜನೇ. ಅನ್ಯಾಯದ ಅಟ್ಟನ್ನು ಮೆಟ್ಟಿ ಮೆರೆದಿರುವ ಗೌಡನ ಅಟ್ಟಹಾಸವನ್ನು ಮೆಟ್ಟಿರುವ ಕಂಡದಿ ಅಂದರೆ ಈ ರವಿರಾಜನೇ. ಆ ರಂಜಿತ್ ಆ ಶಿವಕಾಂತ್ ಒಡನ ಸರಿಯಾದವರೇ ರಂಜಿತ್. ಸತ್ಯವನ್ನು ಹತ್ತಿಕ್ಕಿ ಸೂರ್ಯವನ್ನು ಎತ್ತಿಡುವ ಹುತ್ತ ಸಮಾಜದಲ್ಲಿ ಪುಂಡ ಪುಡಾರಿಗಳನ್ನು ಮಚ್ಚಿಂದ ಹೊಡೆದು ಸೊಕ್ಕು ನಿಕ್ಕರಿಸಿ ಸತ್ಯವನ್ನು ಕಕ್ಕರಿಸಿ ಅನ್ಯಾಯದ ಪರದ ಮೇಲೆ ಕಿಚ್ಚು ಹತ್ತಬೇಕಾದರೆ ಈ ಹುತ್ತವನ್ನು ರೊಚ್ಚಿಗಳಲ್ಲೇ ಬೇಕು. ರೊಚ್ಚಿಗೆ ದುಃಖಬೇಕು. ಆ ಸ್ವಾಧೀನ ಶಿವಕಾಂತ್ ಗೌಡನಂತ ಹೊತ್ತ ನಾಯಕರನ್ನು ಆ ಅಂದಾಗ ಈ ಸಮಾಜದ ಶಾಂತಿ ಸೌಹಾರ್ದ ನೆಲೆಗೊಳ್ಳಲು. ಶಶಾಂಕ್ ಆ ಗೌಡ ಎಂದಿದ್ದರು ನನ್ನ ಭೇಟಿ. ನನ್ನ ವಂಶಕ್ಕೆ ಬೆಂಕಿ ಇಟ್ಟ ಗೌಡನ ರುಂಡ ಚಂಡಾಡದಿದ್ದರೆ ನಾನು ಈ ಭಾರತಾಂಬೆಯ ಹೆಮ್ಮೆಯ ಪುತ್ರನಾದ ರಣರಂಗದ ರಣಜಿತ್ತನೇ ಅಲ್ಲ. ನಿಜ ರಂಜಿತ್ ಆ ಸೊಕ್ಕಿನ ಗೌಡನ ದಬ್ಬಾಳಿಕೆ ಮುಡಿಯಬೇಕಾದರೆ ನೀನು ಸಿಡಿದ ಸಿಪಾಯಿ ಆಗಲೇ ಬೇಕು. ಸಿಡಿದೇಳುವೆ ಶಶಾಂಕ್ ಸಿಡಿದೇಳುವೆ. ಸಿಡಿದದ್ದು ಈ ಸೊಕ್ಕಿನ ಸಿರಿತನಕ್ಕೆ ಸವಾಲ ಎಸೆಯುವ ಸಿಪಾಯಿ ನಾನಾಗುವೆ. ಆ ನೀನು ಅಂತಿಂತ ಸಿಪಾಯಿ ಅಲ್ಲ. 100 ಕೋಟಿ ಭಾರತಾಂಬೆಯ ಭದ್ರತೆಗಾಗಿ ಪ್ರಾಣವನ್ನು ಪಣಕ್ಕೆಟ್ಟು ಗುಂಡಿಗೆ ಕಂಡಿದ್ದು ಕೊಟ್ಟು ಗೆದ್ದು ಬಂದ ಸಿಪಾಯಿ. ಹಾ ಶಿಸ್ತಿನ ಸಿಪಾಯಿ. ನನ್ನ ಹಾಗೆ ನನ್ನ ಅಣ್ಣ ತಮ್ಮಂದಿರಾಗಿ ಸ್ನೇಹಿತರಾಗಿದ್ದ 100 ಭಾರತೀಯ ಯೋಧರು ಕಾರ್ಗಿಲ್ ಕ್ರಾಂತಿಯಲ್ಲಿ ಮಡಿದು ಹೋಗಿದ್ದಾರೆ ಶಶಾಂಕ್. ಕಾರ್ಗಿಲ್ ಕ್ರಾಂತಿಯಲ್ಲಿ ಮಡಿದು ಹೋಗಿದ್ದಾರೆ ರಂಜಿತ್. ಅಂತ ವ್ಯಕ್ತಿಗಳನ್ನು ಎಷ್ಟು ಕೊಂಡಾಡಿದರೆ ಕಡಿಮೆ. ಮಹಾವೀರರ ನಾಡು ನಮ್ಮ ಕನ್ನಡ ನಾಡು. ಕವಿಗಳ ಬೀಡು ನಮ್ಮ ಕನ್ನಡ ನಾಡು. ಹಾ ಶಶಾಂಕ್ ನಾನು ಆದಷ್ಟು ಬೇಗ ಬೆಂಗಳೂರಿಗೆ ಹೋಗಬೇಕೆಂದ್ರಿ. ಅಲ್ಲಿ ಹೋಗಿ ನನ್ನ ಅಲ್ಲಿ ಒಬ್ಬರು ಮೆಂಟಲಿ ಡಾಕ್ಟರ್ ಫೇಮಸ್ ಇದ್ದಾರಂತೆ. ಅಲ್ಲಿಗೆ ಹೋಗಿ ನನ್ನನ್ನು ತೋರಿಸಿಕೊಂಡು ಬರುತ್ತೇನೆ. ಹಾ ರಂಜಿತ್ ಹಾಗಾದ್ರೆ ನೀನು ಬೆಳಗ್ಗೆ ಬೇಗನೆ ಹೋಗು. ನಡೆ ಹೊತ್ತಾಯ್ತು ಹೋಣ. ಆಯ್ತು ಶಶಾಂಕ್ ನಾನು ಅಣ್ಣನನ್ನು ಕರೆದುಕೊಂಡು ಹೋಗುತ್ತೇನೆ. ನೀನು ನೀನು ಬೇಗ ಮನೆಗೆ ಹೋಗು. ಅಲ್ಲಿ ಜ್ಯೋತಿ ಒಬ್ಬಳೇ ಇದ್ದಾಳೆ. ಆಯ್ತು ರಂಜಿತ್ ನಾನಿನ್ನು ಬರ್ತೀನಿ. ರವಿರಾಜನನ್ನು ಕರೆದುಕೊಂಡು ಹೋಗು. ಆಯ್ತು ಶಶಾಂಕ್ ನೀನು ನಡಿ. ಕಾಣದ ಕಡಲಿನ ಮರತದ ಜೋಗುಣ ಬರಿಗೆಯಲ್ಲಿ ಕಿರಿದಿದೆ. ನನ್ನ ತಾಯಿ ತಡೆ ತನ್ನ ಕಾಲನು ತಿದಿಸಿ ತಿದಿಸಿ ಕರೆಯಿರಿ. ನಡೆದು ಬರೋದು ಅಂದ್ರೆ ಕೆಟ್ಟ ಬ್ಯಾಸ್ರಿ. ಅದ್ರಾಗ ಓಡ್ಕೊತ ಬರೋದು ಅಂದ್ರೆ ತೀರಾ ಬ್ಯಾಸ್ರಿ. ದಿನ ಇದೇ ರೀತಿ ನಡೆದ್ರ ನಮ್ಮ ಕಾಲಾಗಿ ನರ್ಗಳೆಲ್ಲ ಲಟಿಪಿಟಿ ಲಟಿಪಿಟಿ ವೈದ್ಯಾರಿ ರಗತ ಗಂಟ ಆಗಿ ಹೆಪ್ಪ ಕಡ್ತಾವ್ರಿ ಹೆಪ್ಪ ಕಡ್ತಾವ. ಹ್ಯಾಂಗ ಮಾಡಿದ್ರಿ ಇದಕ್ಕೆ ಯಾವ ದವಾಖಾನಿಗೆ ಹೋಗ್ಬೇಕತ್ತಣ್ಣ? ಅಲ್ಲಲ್ಲ ಇದೇನ್ರಿ ಇದ ಈ ಊರಿಗೆ ಕಾಲಿಟ್ಟು ಕೊಡಲ್ಲ ಯಾವ್ದೋ ನರ್ಗಾಯ ಆಗಿ ಬರಾಕೈತಲ್ಲ. ಇದೇ ನಮ್ಮ ಒಳ್ಳೇದು ಕೈ ನಮ್ಮ ದುರಾದೃಷ್ಟು ನೋಡಿ ಹುಡ್ನು.
ಯಾಕ ಚಾಂದ್ರ ಏನಾಯ್ತು ನಿಮ್ಮ ಅಪ್ಪಾಗ ಹೆಂಗ ಸತ್ತ ನಿಮ್ಮ ಅಪ್ಪ ಏನ್ ಹೇಳಬವ ಹೇಳಿಮಾವ ಮುಂಜಾನೆ ತಂಬಿಗೆ ತಗೊಂಡು ಹೋಗಿ ಹಿಂದಕ್ಕೆ ಜಾರಿ ಮುಂದಕ್ಕೆ ಬಿದ್ದು ಸತ್ವಾದ ಮಾವ ಇಲ್ಲೇನಪ್ಪ ಚರ್ಗಿ ತಂಪಾಗ ಮುಂದಕ್ಕೆ ಜೋಳಿ ಬಿದತ್ತ ಹಿಂದಕ್ಕೆ ಬಿದ್ದು ಸತ್ತರ ಹಂಡಿ ಎದ್ದಂಗಲ್ಲ ಕಟಾರದಾಗಿಂದ ಹಂಗಲ್ ಮಾವ ನಮ್ಮ ಅಪ್ಪ ಸತ್ತ ನನಗೆ ದುಃಖ ಆದ್ರ ನೀ ಏನ್ ನಗ್ತಿಯಲ್ಲ ಬೆವರ್ಸಿ ನನ್ನ ಚಾಂದ್ರಿ ಎಲ್ಲಿ ಕುಟ್ಟ ಹೋಗ್ತಾಗಿಂದ ಒಳಗಾಡೋ ನನ್ನ ಬಂಗಾರ ಗಿಂಡೆ ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ಮಾವ ಯಾರು ನೋಡಿ ಸಮಾಧಾನ ಮಾಡ್ಕೊಳ್ಳಿ ಮಾವ ಬಂಗಾರದಂಗ ನನ್ನ ಜೋಪಾನ ಮಾಡಿದ ನನ್ನ ತಂದೆ ಸತ್ವದಿನ ಯಾರು ದಿಕ್ಕು ಮಾವ ನನಗೆ ಯಾರು ದಿಕ್ಕು ವಿಚಾರ ಮಾಡಬೇಡ ಚಾಂದ್ರಿ ವಿಚಾರ ಮಾಡಬೇಡ ನೀ ಹೇಳಕ್ ಹೋಗ್ಬೇಡ ಇನ್ನು ನಾಳೆ ನಿನ್ನ ಹೇಳಿರ್ತೀನಿ ಗೊತ್ತಾಗ್ತಾನೆ ನಾನು ಹೃದಯದಾಗಿಟ್ಟು ಪೂಜೆ ಮಾಡ್ತೇನೆ ಮುತ್ತಿ ನಾನು ಜೋಪಾನ ಮಾಡ್ತಾನ ಹಾ ಚಂದ್ರೆ ನಿಮ್ಮ ಅಪ್ಪ ಸತ್ತ ಸುದ್ದಿ ಆ ಗೋಪ್ಯಾಗ ಹೇಳಿದಿನಲ್ಲ ಆ ಗೋಪ್ಯಾಗ ಹೇಳಿನಿ ಅವ ಇನ್ನಾದ್ರೂ ಬಂದಿಲ್ಲ ಮಾವ ಬಂದಿಲ್ಲ ನಾನು ಬಿಟ್ಟು ಆದೇನು ನನ್ನ ಮಾವ ನಿನ್ನೆರೆ ನಾನು ಕೂಡ ಬೇಟೆಯಾಗಿ ಜಗಳ ತೆಗೆದಿದ್ದಲ್ಲೋ ನನ್ನ ಮಾವ ಪೊಲೀಸ್ ಕಂಪ್ಲೇಂಟ್ ಕೊಟ್ಟನ ತೆದರಿಕೆ ಹಾಕಿದ್ದಲ್ಲೋ ನೀವು ಮಗನ ಅದರಲ್ಲಿ ಹೊಡೆದ್ರ ಗಪ್ಪ ಕಣಿವ ಅಲ್ಲ ನೀವು ಮನ್ಯಾಗ ಕನಸರ್ ಇರಬಾರ್ದು ಇಂತಾರಿ ಇಂತ ಇದ ಮಕ್ಕಳು ತರಬಾರನ ಸಮಾಧಾನ ಮಾಡ್ತಾರ ಗೋಪಾಲ ಸಮಾಧಾನ ಮಾಡ್ಕ ನೀ ಹತ್ರ ನಾನು ದುಃಖ ಬಿಟ್ಟು ಬರತ್ತೆ ನನ್ನ ಗೋಪ ನಿನ್ನೆ ಇದ್ದ ಸುಖದ ಪುರುಷ ಇವತ್ತ ಸತ್ತಾನಂದ್ರೆ ಹೆಂಗ ಸಮಾಧಾನ ಮಾಡ್ಕೊಳ್ಳು ಗೋವಿಂದ ನಿನ್ನ ಮಗಳಿಗೆ ಏನ್ ಹೇಳುವಾದ್ಯೋ ನನ್ನ ಮಾವ ನಿನ್ನ ಮಗಳ ತಲೆ ಮೇಲೆ ಅಕ್ಕಿ ಕಳಾಕಲ್ಲ ಸತ್ವಾದನೋ ನನ್ನ ಮಾವ ನಿನ್ನಳೆ ಡ್ರೈವರ್ ಬಂದನ ಕಣ್ಣು ಬಿಟ್ಟು ನೋಡು ನನ್ನ ಮಾವ ನೀ ಸತ್ತ ನನ್ನ ಸುದ್ದಿ ಕೇಳಿ ರೋಡ್ ಮೇಲೆ ಗಾಡಿ ನಿಂದಿರಿಸಿ ಓಡೋಡ್ ಬಣ್ಣು ನನ್ನ ಮಾವ ನಿನ್ನ ಮಗಳನ್ನ ನನಗ್ ಜೋಡ್ ಮಾಡಿ ವಾದನೋ ನನ್ನ ಮಾವ ನಾನು ಜೋಡ ನೀ ಯಾಕೆ ಜೋಡಾಗಿ ಗೋಳಾಡ್ತೀವಿ ಬಿಡ್ಲಿ ಈ ಚಾಂದ್ರಿ ನಾನು ಹಣ ಮದುವೆ ಹಾಕೊಂಡು ಅದ್ ಕಾಯ್ಚಿ ಬಿಟ್ಟು ಬಿಡ್ಲಿ ನನ್ನ ಕರ್ಮ ನೀ ಯಾಕೆ ಕುಂತಿ ಬಿಡ್ಲೆ ಗೋವಿಂದ ಈ ಚಾಂದ್ರಿನ ನಾಣ ಜೋಡ ನಾಣ ಮದುವೆ ಅಂದ್ ಬಿಡ್ಲೆ ಗೋವಿಂದ ನನ್ನ ಪಾಲಿಗೆ ಬಂದಿದ್ ನಾ ಉಂಟು ಅಯ್ಯ ಚೀಡಿ ಅಂತ ಅಡ್ಸ್ಕೊಂಡ ನನ್ನ ಪಾಲಿಗೆ ಬಂದ್ ನಾ ಉಂಟು ನೀ ಹೋಣಿ ನೀ ಕಷ್ಟಪಟ್ಟು ನನಗ್ ನಷ್ಟ ಆಕತ್ಲೆ ಗೋವಿಂದ ಈ ಚಾಂದ್ರಿನಿ ನಾ ಸಾಯಿ ತನಕ ನಾಣ ಜೋಡ್ ಮಾಡ್ಕೊತ್ಲೆ ಗೋವಿಂದ ಈ ಅಪರಂಜಿ ನನ್ನ ಹೊಟ್ಟಿಗೆ ಪೊಲ್ ಗಂಜ ಶಾಲೆ ತುಪ್ಪ ಉಳು ನಿನ್ನ ಸೌಟ್ ಬಾಯಿ ಚುಲು ಬಾಯಿ ನಿನ್ಗ ಈ ಗಂಜಿ ನಾನು ಬರ ಗಂಜಿ ನನಗಾಗಿ ಹುಟ್ಟೈತೆ ಅಂದ್ರೆ ಯಾರು ಏನು ಮಾಡಕ್ಕಾಗಲ್ಲ ಗೊಬ್ಬ ಒಟ್ಟ ನಾನು ಹನಿವಾರಕ್ಕೆ ಕಾಕತ್ಲೆ ಯಾಕ ತಿಳ್ಕೊಣಿ ಮಗಳು ಕೊಟ್ಟ ಮಾವ ಅಳ್ಯಾನ್ ತಲೆ ಮೇಲೆ ಹಕ್ಕಿತ ಹಕ್ಕು ಪುಣ್ಯನ ನಾ ಪಡೆದು ಬಂದಿಲ್ಲ ನಾ ಪುಣ್ಯನ ಪಡೆದು ಬಂದಿಲ್ಲ ಒಟ್ಟ ನನ್ನ ನಶಿಬಕ್ಕೆ ಕಾಕತ್ಲೆ ನಾನು ನನಗೆ ಬರ ಕಾಕತ್ಲೆ ಗೋವಿಂದ ಮಾವ ಸತ್ ಬಳಕ ಮಗಳಿಗೆ ಕಿಸ್ ಕೊಡೋಂಗ ನಾ ಜೀವಂತ ಇರಕೈಲೆ ನನ್ನ ಮಣ್ಣಾಗಿಟ್ಟು ಬರಕ್ ಹೊಂಟ್ರಲ್ಲೇ ಮಕ್ಕಳ ಬಾಯಿಲ್ ಗೋವಿಂದ ಬಡಿಬಾರೋ ನನ್ನ ಮಾವ ಮಗಣ ಏನ್ರಿ ಶಾಟ್ರ ಶೆಟ್ಟಿ ಅಂತೇಳಿ ಮಗಣ ಏನ್ರಿ ಶಾಟ್ರ ಹೋಗಿ ಬಿಡು ಹೆಂಗತಿ ಲವಿನ್ ಮಹಿಮಿ ಯವ್ವ ಚಾಂದ್ರವ್ವ ಬಿಟ್ಟು ಬಿಡ್ರಿ ಇನ್ನೊಮ್ಮೆ ನಿಮ್ಮ ಮನಿ ತಂಟೆಗು ಬರಂಗಿಲ್ರಿ ನಾ ಯುವ ಮಗಳ ಈ ಮಕ್ಕಳ ಪೂರ ಒದಕ್ ಬಿದ್ದ ಅಂತ ಮ್ಯಾತ್ಗೆ ಯಾರ ನಡಿ ಮಗಳ ಇನ್ನೊಮ್ ನನ್ನ ಮಗನ ಸಾಕ್ ಬಿಡ ನೀನು ಅವನು ಸತ್ಗಿತ್ತು ಅದಕ್ಕೆ ಮೊದ್ಲ ಹಿಂಗೈತಿ ಅದ ಅಲ್ಲ ಈ ನಮ್ ತಂಟೆಗೆ ಬರಂಗಿಲ್ಲ ನಮ್ ಸುತ್ತಿಗೆ ಬರಂಗಿಲ್ಲ ನಮ್ ಸುತ್ತಿಗಲ್ ಮಗಳ ನಿನ್ನ ಕಣ್ಣೇ ಸಹಿತ ನೋಡಂಗಿಲ್ಲ ಅಲ್ವಾ ಅದೇನೋ ಒಂದ್ ಮಾತು ಹೇಳಿಲ್ಲ ನಾ ಕುತ್ಕೊಂಡು ಕೇಳಲಿ ಏನೋ ಒಂದು ಇದ್ರೊಳಗ ನಿಮ್ಮ ಅವ್ವನ್ ತಗೊಂಡಿನ್ಯ ಯಾರ ತಗೊಂಡಿನಿ ನಿಮ್ಮ ಅವ್ವನ್ ತಗ ಕನಸಿನ ಹೋಗಿನ್ಯ ನಿಮ್ಮ ಬಾಬಾ ಆತ್ಕರಿಯಾಗತ್ತೆ ಕನಸಿನ್ಯಾಗ ಅದಕ್ಕ ಹೋದ್ರು ಸತ್ತನ ಅಂತೇಳಿ ಚಿಟ್ಟ ಪಾಲಿಕೆ ಇಟ್ಕೊ ಮಾಂದ ನಾನು ಇಲ್ಲಿ ಕುಣಿಸಿದಿಲ್ಲ ಎಂತ ಕಳ್ಳ ಅಯ್ಯವ್ವ ನಿಂದ ಅಲ್ಲ ನೀ ಜೀವ ಇಟ್ಟು ಸಣ್ಣವಳಿದ್ದಾಗಿಂದ ಜೋಪಾನ ಮಾಡಿನ ಜಾಪಾನ್ ಮಾಡಿನಿಲ್ಲ ನಿಂದ ಏನ್ ಮಾಡ್ಬೇಕೆಲ್ಲ ಮಾಡೇನಿ ಮಾಡಿ ಅಪ್ಪ ಇಂತ ಪರಿಸ್ಥಿತಿ ತಂದಿಟ್ಟ ತರಬಾರ್ದಾಗಿತ್ತು ನೀ ಚಿಕ್ಕವಳಿದ್ದಾಗ
ಒಂದ್ ತಿಂಗಳು ಇರ್ತ ನೀ ಎಲ್ಲ ನಿಮ್ಮ ಅವನ್ ಕಳ್ಕೊಂಡ್ಬಿಟ್ಟೆ, ನಿನ್ ಲಾಲನೆ ಪಾಲನೆ ಎಲ್ಲ ಮಾಡುವ ಒಂದ್ ಎರಡ್ ಮೂರು ವರ್ಷ ಆದ್ಮೇಲೆ ಅಪ್ಪ ನಾ ತೂತು ತಿನ್ಬೇಕನ್ನು ಟೈಮ್ದಾಗ ಅಪ್ಪ ಅಪ್ಪ ನನ್ನ ಪುಕ್ಕಲಿಗೆ ನೀರು ಅಪ್ಪ ನನ್ನ ಪುಕ್ಕಲಿಗೆ ನೀರು ಅಂತ ಹೇಳಿ ನೀ ಅಳಾಕತ್ತೆ ಬಗಲ ನಿತ್ಯ. ಆಗ ನಾ ಏನ್ ಮಾಡಿ ಕೈ ಐನ್ ತಾ ತುಗುದ ಒಂದ್ ಬಕೆಟ್ ನೀರ್ ಹಿಡ್ಕೊಂಡ ತೊಳೆದ ಕೈ ಏನ ತೊಳೆದಲ್ಲೋ ನಿನ್ನ ಅವನ ಆರಿಲ್ಲ ಹಂಗ ಅಯ್ಯವ್ವ ಅಲ್ಲ ನನ್ನ ಮರ್ಯಾದೆ ಕಳ್ಲಿ ಅದ ಕೈ ಹೇಳ ಇರ್ಲಿ ಬಾರ ಮಗಳ ಬಾ ಮನಿ ಜಾತಿ ತಂಗಿ ಎಡಕಿ ಜಾತಿ ತಂಗಿ ಜಾತಿ ತಂಗಿ ಎಡಕಿ ಜಾತಿ ತಂಗಿ ಬ್ರಹ್ಮ ಪಟ್ಟ ಬೆಡಗಿ ತಂಗಿ ಜಾತಿ ತಂಗಿ ಎಡಕಿ ಜಾತಿ ತಂಗಿ ನಿಂಗಪ್ಪ ಒಂದ್ ನೈಟ್ ಕೂಡಿದ ಅದಕ್ಕೆ ಹೆಚ್ಚು ಕಣ್ಣು ಆತ ತಪ್ಪು ಇಟ್ಕೊ ಬೇಡ ಮಗಳ ಬಾ ಬಾಪಯ್ಯ ಇದು ಯಾರ ಬರೆದ ಕತೆ ಇದು ಯಾರು ಬರೆದ ಕತೆ ನನಗಾಗಿದ ಮುನ್ನಾದಿ ಬಾಬಾ ಏನ್ ಹೊಡ್ತ್ರಿ ಅಪ್ಪ ಏನ್ ಹೊಡ್ತು ಆ ಗಜ್ಜಿ ಏನ್ರಿ ನಾ ಸಿಕ್ಕಿದ್ರ ನನ್ನ ಹೆಂಡಿ ಪಡ್ರಾಪುರ ಕಾಯ್ದೇನೋ ನನ್ನ ಹೆಸರು ಕೇಳೋದ್ ನಾ ತಂದು ನಿಮ್ ತೀರ್ಥಕ್ಕೆ ಶರಣ್ ರೀ ಚಾಂದ್ರಿ ಅವರ ಬಾರು ಮಾವ ಹಂಗ ಮಾಡಕತ್ತಿ ಬಾ ಪೆಟ್ಟು ಬಾಳ ಆಯ್ತು ಪೆಟ್ಟು ಬಾಳ ಹತ್ಯಾವ ಪೆಟ್ಟು ಬಾಳ ಹತ್ಯ ಬಾಮ್ಮವ ಬಾಳ ಏನ್ ಹೊಡ್ತಾಯಪ್ಪ ಕಣಿಸಿನ ಬರೋ ಅಂತ ಹೊಡ್ತ ನೋಡೋಣ ಅಪ್ಪ ಬಿಡದ ಮತ್ತ ನನ್ ಟೈಮ್ ಚಲೋ ನೀವ್ ಅದಕ್ಕೆ ಕೀ ಮಾಡಿಬಿಟ್ಟೆ ನಾ ಓಡಿಬಿಟ್ಟೆ ಮಾವ ಹಂಗ್ಯಾಕಂತೀವ್ ಅಂತೀನಿ ಅಲ್ಲ ನಾ ನಿಮ್ ಮ್ಯಾಕ್ ಪ್ರೀತಿ ಇದ್ದಕ್ಕೆ ಕೈ ಬಿಟ್ಟೆ ಇಲ್ಲಾದ್ರ ಅವನ ಸ್ಥಿತಿ ನಿನಗೂ ಆಗಿತ್ತು ಮಾವ ಇದ ಮಾತ್ ಕರೆ ನಂಗಾದ್ರ ಅಲ್ಲ ಇದೇ ಮತ್ತೆ ಕರೆ ಅಂತ ಕೇಳ್ತಿಯಲ್ಲ ಅಲ್ಲ ನೀನ್ ಎಷ್ಟಾರ ಪ್ರೀತಿ ಮಾಡಾಕ್ತೀನಿ ನಿನ್ನ ಎಷ್ಟಾರ ಹಚ್ಕೊಂಡಿನಿ ಅಂತೀನಿ ಅಲ್ಲ ಅವಂತೂ ಜೋಲ ಸುರ್ಸ್ಕೊಂಡ್ ನಾ ಹೆಂಗ್ ಬೆನ್ ಹತ್ತಿ ಬಿಟ್ಟ ನಾವ್ಯಾರ ಅವನ್ ಸುದ್ದಿ ಏನ್ ಕೇಳ್ತಿ ಮಾವ ನಿನ್ ಎತ್ತಿ ಮುಟ್ಟಿ ನಿನ್ನ ಪಾದ ಮುಟ್ಟಿ ನೆತ್ತಿ ಮುಟ್ಟಿ ಆನೆ ಮಾಡಿ ಹೇಳ್ತೀನಿ ಸತ್ಯ ಹೋಗು ನಾನು ನಿನ್ನ ಮರಿಯಕ್ಕೀನಿ ಈಗ ನಾನು ಜನ್ಮ ಸ್ವಾರ್ಥ ಗಾತ್ರಿ ಎದ್ದೇಳು ಚಾಂದ್ರಿ ಎದ್ದೇಳು ಆ ಆಕಾಶ ಕಳಿಸ್ ಕಳಕ್ ಬಿದ್ರು ಹನುಮಂತ ಹೇಳುದ ನಾ ನಿನ್ನ ಮದುವೆಯಾಗೋದು ಬಾಳ ನಮ್ಮ ಪಾಲ್ಬಾವಿ ಹುಡುಗರ ಏನ್ ಮಾಡ ಎಲ್ಲರೂ ಮಾಡುದು ಮಾಡ್ತಾರ
ಹುಡುಗರ ಎಂತ ಹುಡುಗರು ನಮ್ಮ ನಾಟಕ ಹುಡುಗರ ಆಮ್ಯಾಗ ಮತ್ತೇನ್ ಮಾಡ್ತಾರ ಅದು ಬೇರೆ ನಡೀತಿ ನಮ್ಮ ಪಾಲ್ಬಾವಿ ಹುಡುಗರ ಇಲ್ಲ ಹಿಂದಿ ಹಿಂದೆಲ್ಲ ಅನಿಸ್ತಾರ ಹೃದಯದ ಗಾಯ ನಿಮಿ ನಿಮಿಷಕ್ಕೂ ನಿನ್ನ ಹೆಸರನ್ನೇ ಕುಕ್ಕುತ್ತಿದೆ